दीपावली जात्रे प्रयुक्त मले महदेश्वर बेट्टक्के साविरारु संख्येयल्लि पादयात्रेय भक्तादिगळु आगमिसुत्ता इद्दारे। इदरल्लि विशेषवागि नम्म चामराजनगर जिल्लेय अर्नहळ्ळियिंद सुमारु 500 रष्टु पादयात्रेय भक्तादिगळु आगमिसुत्ता इद्दारे। हागे एच्डि कोटेयिंद अवरू सह सुमारु 500 रष्टु पादयात्रेय भक्तादिगळु आगमिसुत्ता इद्दारे। सो ननगे दूरवाणी करेयन्नु माडिद्रु। सो अवर ओंदु संदर्शनक्के नानु ताळबेट्टक्के आगमिसुत्तेने। सो अवरु सिगुत्ता इल्ल आद्दरिंद दयविट्टु बेजारु माड्कोळ्ळबेडि अंत अवरल्लि ओंदु मनवि माड्कोळ्ळुत्ता मुंदे ಪ್ರವೇಶವನ್ನ ಮಾಡ್ತಾ ಇದೀನಿ। ಸೋ ಹಾಗೆ ನಮ್ಮ ಬೇಗೂರು ಹೋಬಳಿ ನಿಟ್ರೆ ಗ್ರಾಮದಿಂದ ಏನು ಮಲೆ ಮಾದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇದ್ದಾರೆ। ಸೋ ನಮ್ಮ ಚಂದದರರು ಸೋ ನಮ್ಮನ್ನ ಗುರುಸ್ತಕಂತ ಒಂದು ಕಾರ್ಯವನ್ನ ಮಾಡ್ತಾರೆ। ಅದರಿಂದ ಸೋ ಅವರನ್ನ ಒಂದು ಪರಿಚಯವನ್ನ ಮಾಡ್ಕೊಡ್ತಾ ಇದೀನಿ। ಹೇಳಿ ಗುರುಗಳೇ, ಎತ್ತಂಗಡಿ ಎಲ್ಲಿದೆ? ಅಲ್ಲಿದ್ಯಾ? ಓಹೋ, ಓಕೆ। ಎಷ್ಟನೇ ವರ್ಷ ಬತ್ತಿರೋದು? ಎಷ್ಟನೇ ವರ್ಷ? ಮೂರನೇ ವರ್ಷ। ಸೋ ನಿಮಗೊಂದು ಸಲಹೆ ನೀಡ್ತಾ ಇದ್ದೀನಿ। ಏನು ಗೊತ್ತಾ, ಆನೆಗಳೆಲ್ಲ ರಸ್ತೆ ದಾಟ್ತಾ ಇರ್ತಾರೆ। ನೆನ್ನೆ ಆನೆ ಸಿಕ್ಕಿರಬೇಕಲ್ಲ, ನೋಡಿದ್ರಲ್ವಾ? ಒಂದು ಸಿಕ್ತಾ? ಸೋ ರಸ್ತೆ ದಾಟ್ತಾ ಇರ್ತಾರೆ, ಕೂಗಾಡೋದು ಚೀರಾಡೋದು। ದಯವಿಟ್ಟು ಭಕ್ತಾದಿಗಳೇ, ನಿಮ್ಮಂತರ ಹಿರಿಯರು ಹೇಳಬೇಕು ಅಲ್ವಾ, ಕೂಗಾಡಬೇಡಿ ಕಣ್ರಡ, ನಮ್ಮ ಭಾಷೆ ಹಳ್ಳಿ ಭಾಷೆಯಲ್ಲಿ ಹೇಳ್ತಿದ್ರಲ್ಲ ಹಂಗೆ ಹೇಳಿ। ಹಾಗೆ ಇನ್ನೊಂದೇನು ಗೊತ್ತಾ, ಬರಬೇಕಾದ್ರೆ ಎಲ್ಲ ನೋಡಲಿ ತಾಳ್ಬೆಟ್ಟದಲ್ಲಿ ಎಂಟ್ರೆನ್ಸಲ್ಲಿ ಚಪ್ಪಲಿಗಳು ಬಿಡ್ತಾರೆ, ಒಳ್ಳೆ ಕೆಲಸವಾದ ನೀವೇ ಹೇಳಿ ಅಲ್ವಾ, ಅದನ್ನ ಯಾರೋ ಬಂದು ಕೈ ಹಾಕ್ಬಿಟ್ಟು ಎತ್ತಾರೆ, ಹಂಗೆ ಆಗಬಾರ್ದು ಅಲ್ವೇ? ಸೊ ಅದರಿಂದ ನಾನು ಏನು ಬರ್ತಕ್ಕಂಥ ಭಕ್ತಾದಿಗಳಿಗೆ ಈ ಒಂದು ಮಾಹಿತಿಗಳನ್ನು ನಿಮ್ಮ ಮೂಲಕ ನೀಡ್ತಾ ಇರ್ತೀನಿ, ಆಗ್ಬೋದೇ? ಸೊ ಒಂದ್ಸಲ ಹೋಗಿ ಹಾಕಿ ಮತ್ತೆ ನೋಡಮ್ಮ, ಮೂರು ಸಲ ಕೂಗಬೇಕು, ಇನ್ನೊಂದ್ಸಲ ಓಕೆ, ಹೋಗಿದ್ ಬನ್ನಿ ಒಳ್ಳೇದಲ್ಲಿ। ನಮಸ್ತೆ ಬಂಧುಗಳೇ। ಸೋ ನೆನ್ನೆ ಮಲೆಮಾದೇಶ್ವರ ಬೆಟ್ಟ ಪವಡ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆಗಳ ಮೂಲಕ ಆಗಮಿಸತಕ್ಕಂಥ ಭಕ್ತಾದಿಗಳಿಗೆ ಒಂದು ಆನೆ ರಸ್ತೆಗೆ ಅಡ್ಡಿಯಾಗಿರ್ತದೆ। ಸೋ ರಸ್ತೆಯನ್ನು ದಾಟತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತದೆ। ಸೊ ಅದನ್ನು ನೋಡಿದಂತಹ ಮಲೆಮಾದೇಶ್ವರನ ಭಕ್ತಾದಿಗಳು ಕೂಗಾಡೋದು ಚೀರಾಡೋದು ಈ ರೀತಿ ಮಾಡಿರ್ತಾರೆ। ಸೊ ದಯವಿಟ್ಟು ತಮ್ಮಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀನಿ ಬಂಧುಗಳೇ। ಏನು ತಾವು ಮಲೆಮಾದೇಶ್ವರ ಬೆಟ್ಟ ಹನೂರಿನಿಂದ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸಬೇಕಾದರೆ ದಯವಿಟ್ಟು ಏನು ಅರಣ್ಯ ಪ್ರದೇಶಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ತಮ್ಮ ಒಂದು ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ, ಯಾಕೆಂದರೆ ಹನೂರಿನಿಂದ ಮುಂದೆ ಸರಿಸುಮಾರು ನಿನ್ನೆ ಒಂದು 8 ಆನೆಗಳು ರಸ್ತೆಯನ್ನು ದಾಟತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತದೆ। ಸೋ ಇದನ್ನು ನೋಡಿದಂತಹ ಭಕ್ತಾದಿಗಳು ಒಂದು ಆಶ್ಚರ್ಯಕರವಾಗಿ ಕೂಗೋದು ಚೀರೋದು ಈ ರೀತಿ ಮಾಡ್ತಾರೆ। ಸೊ ದಯವಿಟ್ಟು ಮಲೆಮಾದೇಶ್ವರನ ಭಕ್ತಾದಿಗಳಲ್ಲಿ ಸವಿನಯ ಮನವಿಯನ್ನು ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶಗಳಲ್ಲಿ ಪ್ರಾಣಿಗಳು ರಸ್ತೆಗೆ ಅಡ್ಡಿಯಾಗಿದ್ದಲ್ಲಿ ಯಾವುದೇ ಕಾರಣಕ್ಕೂ ಕೂಗಾಡೋದು ಚೀರಾಡೋದು ಈ ಥರ ಕಾರ್ಯಗಳನ್ನು ಮಾಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ। ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾವು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥದ್ದು ಪುಣ್ಯವನ್ನು ಕಟ್ಕೊಂಡು ಹೋಗೋಕ್ಕೆ, ಪಾಪವನ್ನು ಸುತ್ತಕೊಂಡು ಹೋಗೋಕ್ಕಲ್ಲ। ಆದ್ದರಿಂದ ತಾಳುಬೆಟ್ಟದಲ್ಲಿ ಯಾವುದೇ ಕಾರಣಕ್ಕೂ ತಮ್ಮ ಪಾದರಕ್ಷೆಗಳನ್ನು ಬಿಡಬೇಡಿ, ತಮ್ಮ ಒಂದು ಪಾದರಕ್ಷೆಯ ಒಂದು ಹೊಣೆಯನ್ನು ತಾವೇ ಹೊತ್ತಿಕೊಳ್ಳಬೇಕು। ಯಾಕೆಂತಂದರೆ ಯಾರೋ ಪಾಪ ನಿಮ್ಮ ಒಂದು ಪಾದರಕ್ಷೆಯನ್ನು ಮುಟ್ಟತಕ್ಕಂಥ ಒಂದು ಕಾರ್ಯ ಇದೆ ನೋಡಿ, ಅದು ಬೇರೆ ಥರ ಪರಿಣಾಮವನ್ನು ಬೀರ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮತ್ತೊಂದು ವಿಚಾರ, ಅರಣ್ಯ ಪ್ರದೇಶಗಳಿಗೆ ಆಗಮಿಸಿದಲ್ಲಿ ದಯವಿಟ್ಟು ತಾವು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡಬೇಡಿ ಬಂಧುಗಳೇ. ಸೊ ಇದೆಲ್ಲ ನಾವು ನಮ್ಮ ಪ್ರಕೃತಿಯನ್ನು ಉಳಿವಿಗಾಗಿ, ಪ್ರಕೃತಿಯ ಸಂರಕ್ಷಣೆಗಾಗಿ ನಾವು ಇದಕ್ಕೆ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಬೇಕಂತ ತಮ್ಮಲ್ಲಿ ಸವಿನಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ತಾವಿಲ್ಲಿ ಗಮನಿಸ್ಬೋದು ನೋಡಿದು ಮಲೆಮಾದೇಶ್ವರರ ಸ್ವಲ್ಪ ಕೆಮ್ಮಿದೆ, ಓಕೆ ಸರಿ ಆಯಿತು.
सो मले महदेश्वर नडुमले सन्निधिगे आगमिसबेकादरे इल्ली रस्तेगळ ओंदु ಏನು ಫಾಸ್ಟ್ ಆಗಿ ತಿರುಗಿಸ್ತಾರೆ ಗುರುವರು ವ್ಯತ್ಯಾಸಗಳಾಗುತ್ತೆ ಏನಪ್ಪ ಅಂದರೆ ನೋಡಿ ಸ್ಟ್ರೈಟ್ ಹೋದರೆ ನೀವು ಪೊನ್ನಾಚಿ ಗ್ರಾಮಕ್ಕೆ ಭೇಟಿಯನ್ನು ನೀಡಬೇಕಾಗತ್ತೆ ಸೊ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ತಾಳು ಬೆಟ್ಟದಿಂದ ಮೊದಲನೇ ತಿರುವಿನಲ್ಲಿ ಸ್ಟ್ರೈಟ್ ಆಗಮಿಸಿದ್ರೆ ತಾವು ಇಲ್ಲಿ ಏನು ಬಲಗಡೆ ತೆಗೆದುಕೊಳ್ಬೇಕಾಗುತ್ತೆ ಈ ತಿರುವಿನಲ್ಲಿ ಸ್ಟ್ರೈಟ್ ಹೋದರೆ ನೀವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೋದು ಸೊ ಇಲ್ಲಿ ಸ್ಟ್ರೈಟ್ ಹೊರಟೋಗ್ಬಿಟ್ರೆ ತಾವು ಪೊನ್ನಾಚಿ ಗ್ರಾಮಕ್ಕೆ ಹೋಗ್ತೀರ ಸಾಕಷ್ಟು ಜನ ಕಮೆಂಟ್ಗಳಾಕಿದ್ದಾರೆ ಬಂಧುಗಳೇ ಬ್ಯಾಡ್ ಕಮೆಂಟ್ಸ್ ಹಾಕಿದ್ದಾರೆ ಗ್ರೇಟ್ ನಿಮ್ಮನ್ನು ಮೆಚ್ಚಬೇಕಾದ್ದೆ ಸೊ ಇಲ್ಲೊಂದು ಬೋರ್ಡ್ ಹಾಕ್ಸ್ಬೇಕು ಹಾಗೆ ಹೀಗೆ ಅಂತ ನನ್ನನ್ನು ತರಾಟೆ ತೆಗೆದುಕೊಂಡಿದ್ದಾರೆ ಸೊ ಬೋರ್ಡ್ ಹಾಕ್ಸ್ಬೇಕು ಅಂತಕ್ಕಂಥವ್ರು ದಯವಿಟ್ಟು ತಾವೇ ಒಂದು ಬೋರ್ಡ್ ತಂದಾಕಿ ಸೊ ಇನ್ನೊಬ್ರಿಗೆ ತಾವು ಯಾವುದೇ ತರಹದ ಒಂದು ಸಲಹೆಗಳನ್ನು ನೀಡಬೇಡಿ ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀವಿ ಏನೋ ಜಾತ್ರೆಯ ಸಂದರ್ಭಗಳಲ್ಲಿ ದಯವಿಟ್ಟು ನಿಧಾನಕ್ಕೆ ಬನ್ನಿ ನಾನು ಗಮನಿಸ್ತಾ ಇದ್ದೀನಿ ಏನು ವಾಹನಗಳು ಸಿಕ್ಕಾಪಟ್ಟೆ ವೇಗ ಈ ತಿರುವಿನಲ್ಲೂ ಸಹ ವೇಗವಾಗಿ ಆಗಮಿಸ್ತಾರೆ ಸೊ ನನ್ನ ಒಂದು ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸಿದ್ದೀನಿ ಬಂಧುಗಳೇ ನನ್ನಲ್ಲಿ ಯಾವುದೇ ತರಹದ ತಪ್ಪುಗಳಿದ್ದಲ್ಲಿ ದಯವಿಟ್ಟು ಕ್ಷಮೆರಲ್ಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಸವಿನಯ ಮನವಿಯನ್ನು ಮಾಡ್ಕೊಳ್ತೀನಿ ಧನ್ಯವಾದಗಳು ಉಗೇ ಮಹದೇಶ್ವರ